ವಿದ್ಯಾರ್ಥಿಗಳೆಲ್ಲರಿಗೂ ನನ್ನ ನಮಸ್ಕಾರಗಳು ಹಾಗೂ ಈ ದಿನದ ಆನ್ಲೈನ್ ತರಗತಿಗೆ ತಮ್ಮೆಲ್ಲರನ್ನು ಕೂಡ ಸ್ವಾಗತಿಸುತ್ತಾ ಈ ದಿನದ ತರಗತಿಯನ್ನ ಪ್ರಾರಂಭ ಮಾಡ್ತಾ ಇದ್ದೇನೆ ನಿನ್ನೆಯ ಒಂದು ತರಗತಿಯಲ್ಲಿ ಏನು ಎಂಫೇಸ್ ಅಲ್ಲಿ ನಾವು ನೋಡತಕ್ಕಂತ ಡಿವಿಷನ್ಸ್ ಏನಿದೆ ಮೈಟೋಟಿಕ್ ಸೆಲ್ ಡಿವಿಷನ್ ಹಾಗೆ ಸೆಲ್ ಡಿವಿಷನ್ ಅಲ್ಲಿ ನಾವು ಏನು ಆ ಫೇಸಸ್ ಅಲ್ಲಿ ಬರ್ತಕ್ಕಂತದ್ದು ದಟ್ ಇಸ್ ಸೈಟೋಕ್ಯಾರಿಯೋಕೈನೆಸಿಸ್ and four stages of mitosis prophase metaphase anaphase and telophase then the following this step cytokinesis begins at the end of anaphase and completes at the end of telophase in mitosis results in mitosis results formation of two daughter cells carry 2n number of chromosomes carry 2n number of chromosomes or diploid number of chromosome that is the significance of mitosis it maintained 2n number of chromosomes until the end of division in today's class we will discuss the next division meiosis cell division what is the importance of meiotic cell division here in this cell division chromosome number reduced to half that means n or haploid number where in the mitotic cell division chromosome number is diploid cell having 2n number of chromosome but here same diploid cell undergo this meiotic division the diploid reproductive cell gamete mother cells you know that in human reproduction the reproductive cell that has 2n number of chromosome at the initial stage then that cell undergoes meiotic cell division give rise gametes with n number of chromosome or haploid number of chromosome in this way diploid 2n reduces to n number diploid reduced to haploid so meiosis division nothing but also called reduction cell division that's why meiotic cell division is also called reduction cell division why it is called reduction cell division because the diploid cell give rise haploid gamete at the end of meiotic cell division reduced the number from 2n to n that's why this division is also called reduction cell division now mitosis alli yenu parental cell ide adu 2n number anna hondirutte alli mitotic cell division prarambhavadaga prarambhada hantadinda konaya hantada varegu 2n number anne carry martade adu kone telophase alli baruvanta eradu daughter cells kuda carry 2n number diploid number anne carry martade aadre meiotic cell division alli enagutade aa 2n number irthakkanta cell parental cell ee division ge odapattu koneyadagi gamete anna kodtade aa gamete alli n number ge reduce aagtade diploid irthakkantaddu haploid ge reduce aaguvantaddu meiotic cell division alli ಹಾಗಾದ್ರೆ ಮಿಯೋಟಿಕ್ ಸೆಲ್ ಡಿವಿಷನ್ ಎಲ್ಲಿ ನಡೆಯುತ್ತೆ ದಟ್ಸ್ ವೆರಿ ವೆರಿ ಇಂಪಾರ್ಟೆಂಟ್ ವೆರಸ್ ಇನ್ ಮೈಟೋಟಿಕ್ ಸೆಲ್ ಡಿವಿಷನ್ ಟೇಕ್ಸ್ ಪ್ಲೇಸ್ ಇನ್ ಗ್ರೋಯಿಂಗ್ ಪಾರ್ಟ್ಸ್ ಇನ್ ಬೋತ್ ಪ್ಲಾಂಟ್ಸ್ ಅಂಡ್ ಆಸ್ ವೆಲ್ ಆಸ್ ಅನಿಮಲ್ಸ್ ಯು ನೋ ದಟ್ ಗ್ರೋಯಿಂಗ್ ಪಾರ್ಟ್ಸ್ ವೇರ್ ಮೈಟೋಟಿಕ್ ಸೆಲ್ ಡಿವಿಷನ್ ಟೇಕ್ಸ್ ಪ್ಲೇಸ್ ಬಟ್ ಮಿಯೋಟಿಕ್ ಸೆಲ್ ಡಿವಿಷನ್ ದಟ್ ಟೇಕ್ಸ್ ಪ್ಲೇಸ್ ದಟ್ ಈಸ್ ಇನ್ ಸ್ಪೆಸಿಫಿಕ್ in reproductive organs in reproductive organs both male and as well as female parent yenagutte meiotic cell division no sex organs alli
ಇರುವಂತಹ ಆ ಸ್ಪೆಷಲೈಸ್ಡ್ ರಿಪ್ರೊಡಕ್ಟಿವ್ ಸೆಲ್ ಏನಿದೆ ಸೆಕ್ಸ್ ಆರ್ಗನ್ಸ್ ಅಲ್ಲಿ ಇರುವಂತಹ ಸ್ಪೆಷಲೈಸ್ಡ್ ರಿಪ್ರೊಡಕ್ಟಿವ್ ಸೆಲ್ ಅಂತ ಕರಿತೇವೆ ದಟ್ ಈಸ್ ಕಾಲ್ಡ್ ಮಿಯೋಸೈಟ್ಸ್ ಅಂತ ಹೇಳ್ತೇವೆ ಮಿಯೋಸೈಟ್ಸ್ ಗೇಮೇಟ್ ಮದರ್ ಸೆಲ್ ನಾ ಫಸ್ಟ್ ಚಾಪ್ಟರ್ ಅಲ್ಲಿ ಸ್ಟಡಿ ಮಾಡಿದ್ವಿ ಗೇಮೇಟ್ ಮದರ್ ಸೆಲ್ ಆ ಸೆಲ್ ಏನಾಗ್ತದೆ ಈ ಡಿವಿಷನ್ಗೆ ಒಳಗಾಗಿ ಮಿಯೋಟಿಕ್ ಸೆಲ್ ಡಿವಿಷನ್ಗೆ ಒಳಗಾಗಿ ಗೇಮೆಟ್ ಅನ್ನು ಕೊಡುತ್ತೆ ಹ್ಯಾಪ್ಲಾಯ್ಡ್ ನಂಬರ್ ಗೇಮೆಟ್ ಅನ್ನು ಪ್ರೊಡ್ಯೂಸ್ ಮಾಡ್ತದೆ ಸೊ ದಟ್ ಪೇರೆಂಟಲ್ ಸೆಲ್ ದಟ್ ರಿಪ್ರೊಡಕ್ಟಿವ್ ಸೆಲ್ ಅಂಡರ್ಗೋಸ್ ಮಿಯೋಟಿಕ್ ಸೆಲ್ ಡಿವಿಷನ್ ಗೇವ್ ರೈಸ್ ಗೇಮೇಟ್ಸ್ ಮೇಲ್ ಪೇರೆಂಟ್ ಗೇವ್ ರೈಸ್ ಮೇಲ್ ಗೇಮೇಟ್ ಫೀಮೇಲ್ ಪೇರೆಂಟ್ ಗೇವ್ ರೈಸ್ ಫೀಮೇಲ್ ಗೇಮೇಟ್ ಹ್ಯಾವಿಂಗ್ ಹ್ಯಾಪ್ಲಾಯ್ಡ್ ನಂಬರ್ ಆಫ್ ಕ್ರೋಮೋಸೋಮ್ ದಟ್ ಈಸ್ ಯಂಗ್ ನಂಬರ್ ಆಫ್ ಕ್ರೋಮೋಸೋಮ್ ಯಂಗ್ ನಂಬರ್ ಆಫ್ ಕ್ರೋಮೋಸೋಮ್ ಸೊ ಮಿಯೋಟಿಕ್ ಸೆಲ್ ಡಿವಿಷನ್ ಟೇಕ್ಸ್ ಪ್ಲೇಸ್ ಇನ್ ಸೆಕ್ಸ್ ಆರ್ಗನ್ಸ್ ವೇರ್ ದಿ ರಿಪ್ರೊಡಕ್ಟಿವ್ ಸೆಲ್ ಗೇಮೇಟ್ ಮದರ್ ಸೆಲ್ ಅಂಡರ್ಗೋಸ್ ಮಿಯೋಟಿಕ್ ಡಿವಿಷನ್ ಗಿವ್ ರೈಸ್ ಗೇಮೇಟ್ಸ್ ಗೇಮೇಟ್ಸ್ ಹ್ಯಾವಿಂಗ್ ಹ್ಯಾಪ್ಲಾಯ್ಡ್ ನಂಬರ್ ಆಫ್ ಕ್ರೋಮೋಸೋಮ್ ದಿಸ್ ಇಸ್ ವೆರಿ ಇಂಪಾರ್ಟೆಂಟ್ ಸೆಲ್ ಡಿವಿಷನ್ ಬಿಕಾಸ್ ಪ್ರೊಡಕ್ಷನ್ ಆಫ್ ಆಫ್ಸ್ಪ್ರಿಂಗ್ಸ್ ಥ್ರೂ ದಿ ಗೇಮೇಟ್ಸ್ ಏನಾಗುತ್ತೆ ಮಿಯೋಟಿಕ್ ಸೆಲ್ ಡಿವಿಷನ್ ಅಲ್ಲಿ ಗೇಮೇಟ್ ಫಾರ್ಮೇಷನ್ ಆಗೋದ್ರಿಂದ ಲೇಟರ್ ಫ್ಯೂಷನ್ ಆಫ್ ಗೇಮೇಟ್ಸ್ ಬ್ರಿಂಗ್ಸ್ ಫರ್ಟಿಲೈಸೇಷನ್ ಈವೆಂಟ್ ಫರ್ಟಿಲೈಸೇಷನ್ ಫರ್ದರ್ ಗಿವ್ ರೈಸ್ ಎ ನ್ಯೂ ಇಂಡಿವಿಜುವಲ್ ಆಫ್ ಸ್ಪ್ರಿಂಗ್ ಸೊ ಪ್ರೊಡಕ್ಷನ್ ಆಫ್ ಇಂಡಿವಿಜುವಲ್ಸ್ ಆರ್ ಆಫ್ ಸ್ಪ್ರಿಂಗ್ಸ್ ಟೇಕ್ಸ್ ಪ್ಲೇಸ್ ಥ್ರೂ ಮಿಯೋಟಿಕ್ ಸೆಲ್ ಡಿವಿಷನ್ ಇನ್ ದಿ ಫಾರ್ಮೇಷನ್ ಆಫ್ ಗೇಮೇಟ್ಸ್ ಅಂಡ್ ಫ್ಯೂಷನ್ ಆಫ್ ಗೇಮೇಟ್ಸ್ ಈ ಹೊಸ ಸಂತಾನ ಏನಿದೆ ಇದು ಮಿಯೋಟಿಕ್ ಸೆಲ್ ಡಿವಿಷನ್ ಇಂದ ಪ್ರಾರಂಭವಾಗ್ತದೆ ಇನಿಷಿಯೇಟೆಡ್ ಬೈ ಮಿಯೋಟಿಕ್ ಸೆಲ್ ಡಿವಿಷನ್ ಯಾಕೆ ಅಂದಾಗ ಮಿಯೋಟಿಕ್ ಸೆಲ್ ಡಿವಿಷನ್ ಅಲ್ಲಿ ಬೋತ್ ಪೇರೆಂಟ್ಸ್ ಅಲ್ಲಿ ಮೇಲು ಮತ್ತೆ ಫೀಮೇಲ್ ಪೇರೆಂಟ್ ಅಲ್ಲಿ ಗೇಮೆಟ್ ಫಾರ್ಮೇಷನ್ ಆಗ್ತದೆ ಆ ಗೇಮೆಟ್ಟು ಮೇಲಿಂದ ಬಂದಿರತಕ್ಕಂಥ ಗೇಮೆಟ್ಟು ಆಫ್ ಅನ್ನು ತಗೊಳ್ಳುತ್ತೆ ಫಾರ್ ಎಕ್ಸಾಂಪಲ್ ಇನ್ ಕೇಸ್ ಆಫ್ ಹ್ಯೂಮನ್ ಬೀಯಿಂಗ್ ಡಿಪ್ಲಾಯ್ಡ್ ನಂಬರ್ ಆಫ್ ಕ್ರೋಮೋಸೋಮ್ ಈಸ್ 2N ದಟ್ ಈಸ್ 46 ಡಿಪ್ಲಾಯ್ಡ್ ನಂಬರ್ ಈಸ್ 46 ಬಟ್ ಇನ್ ಗೇಮೆಟ್ ರೆಡ್ಯೂಸ್ ಟು ಹಾಫ್ ಸೊ ಈಚ್ ಗೇಮೆಟ್ ಹ್ಯಾಸ್ 23 ಕ್ರೋಮೋಸೋಮ್ ಹ್ಯಾಪ್ಲಾಯ್ಡ್ಗೆ ಬರ್ತದೆ ಹಾಗಾಗಿ ಮಿಯೋಟಿಕ್ ಸೆಲ್ ಡಿವಿಷನ್ನಲ್ಲಿ ಏನು ಮುಂದೆ ಬರುವಂಥ ಹೊಸ ಆಫ್ ಸ್ಪ್ರಿಂಗ್ಸ್ ಇದೆ ಪ್ರೊಜೆನಿ ಇದೆ ಆ ಪ್ರೊಜೆನಿ ಈ ಮಿಯೋಟಿಕ್ ಸೆಲ್ ಡಿವಿಷನಿಂದ ಪ್ರಾರಂಭವಾಗುತ್ತೆ ಗೇಮೆಟ್ನ ರೂಪದಲ್ಲಿ ಗೇಮೆಟ್ ಏನಾಗ್ತದೆ ನಂತರ ಕೂಡಿಕೊಂಡು ಮೇಲು ಮತ್ತು ಫೀಮೇಲ್ ಫ್ಯೂಷನ್ ಆಗಿ ಫರ್ಟಿಲೈಸೇಷನ್ ಆದ ನಂತರ ಏನಾಗ್ತದೆ ಮೈಟೋಟಿಕ್ ಸೆಲ್ ಡಿವಿಷನ್ ಸ್ಟಾರ್ಟ್ ಆಗ್ತದೆ ಅಲ್ಲಿ ಎಲ್ಲಿ ಝೈಗೋಟಲ್ಲಿ ಆ ಮೈಟೋಟಿಕ್ ಸೆಲ್ ಡಿವಿಷನ್ ಏನು ಕೊಡ್ತದೆ ಒಂದು ಪೂರ್ಣವಾಗಿರುವಂತಹ ಒಂದು ಆರ್ಗ್ಯಾನಿಸಮ್ ಬಾಡಿಯನ್ನು ಕೊಡ್ತದೆ ನ್ಯೂ ಸ್ಪೀಷೀಸ್ ಅನ್ನು ಕೊಡ್ತದೆ ಆ ಮೈಟೋಟಿಕ್ ಸೆಲ್ ಡಿವಿಷನ್ಗೆ ಯಾರು ಬೇಕಾಗಿದೆ ಹಿಂದೆ ಮಿಯೋಟಿಕ್ ಸೆಲ್ ಡಿವಿಷನ್ ಬೇಕು ಯಾಕೆ ಅಂದರೆ ಗೇಮೆಟ್ ಬೇಕಾಗಿದೆ ಮೈಟೋಟಿಕ್ ಸೆಲ್ ಡಿವಿಷನ್ನು ಝೈಗೋಟಲ್ ಆಗಬೇಕು ಅಂದಾಗ ಫ್ಯೂಷನ್ ಆಫ್ ಗೇಮೆಟ್ಸ್ ಬೇಕಾಗ್ತದೆ ಗೇಮೆಟ್ಸ್ ಎಲ್ಲಿಂದ ಬರಬೇಕು ಹಾಗಾದ್ರೆ ಪೇರೆಂಟ್ಸ್ ಅಲ್ಲಿ ಮೇಲು ಮತ್ತೆ ಫೀಮೇಲ್ ಪೇರೆಂಟ್ ಅಲ್ಲಿ ಸೊ ಥ್ರೂ ಮಿಯೋಟಿಕ್ ಸೆಲ್ ಡಿವಿಷನ್ ಮಿಯೋಟಿಕ್ ಸೆಲ್ ಡಿವಿಷನ್ ಇಂದ ಬರೋದ್ರಿಂದ ಈ ಸೆಲ್ ಡಿವಿಷನ್ ನಾವೇನಂತ ಹೇಳ್ತೇವೆ ಸೊ ಇಟ್ ಈಸ್ ವೆರಿ ಇಂಪಾರ್ಟೆಂಟ್ ಟು ಪ್ರೊಡಕ್ಷನ್ ಆಫ್ ನ್ಯೂ ಇಂಡಿವಿಜುವಲ್ಸ್ ಆರ್ ಆಫ್ ಸ್ಪ್ರಿಂಗ್ಸ್ ಇನ್ ದಿ ಫಾರ್ಮ್ ಆಫ್ ಗೇಮೇಟ್ ಅಂಡ್ ಫ್ಯೂಷನ್ ಆಫ್ ಗೇಮೇಟ್ ದಟ್ಸ್ this meiotic cell division is very important for the production of offsprings then what are the characteristic features of this cell division meiotic cell division so the main characters like in this division meiotic division reduce the number of chromosomes from 2N to N number, that is diploid to haploid, one of the main character. Then second one is, in S phase, parental chromosomes give rise identical sister chromatids. So in
synapses in S phase, particularly in the synthesis phase, where DNA duplication takes place or replication takes place. You know that. ನೀವು ಅದನ್ನ ಕೇಳಿದ್ದೀರಾ, ಗೊತ್ತಿದೆ ನಿಮಗೆ. ಮೈಟೋಟಿಕ್ ಇಂಟರ್ಫೇಸ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ವಿ. ಎಸ್ ಫೇಸ್ ಬರುತ್ತೆ. ಎಸ್ ಫೇಸ್ ಅಲ್ಲಿ ಡಿಎನ್ಎ ಏನಾಗುತ್ತೆ, ತನ್ನದೇ ಆದ ರೆಪ್ಲಿಕಾ ಅನ್ನ ಕೊಡುತ್ತೆ. ಅದು ರೆಪ್ಲಿಕೇಶನ್ ಅಂತ ಹೇಳ್ತೇವೆ, ಡಿಎನ್ಎ ರೆಪ್ಲಿಕೇಶನ್ ಅಂತ ಕರಿತೇವೆ. ಎಸ್ ಫೇಸ್ ಅಲ್ಲಿ ನಡೆಯುವಂಥದ್ದು ಏನು, ಡಿಎನ್ಎ ಸ್ಟ್ರಾಂಡ್ ಅಲ್ಲಿ ನಥಿಂಗ್ ಬಟ್ ಕ್ರೋಮೋಸೋಮ್, ಅದು ತದ್ರೂಪಿ ಕಾಪಿಯನ್ನ ಕೊಡುತ್ತೆ. ಮೈಟೋಟಿಕ್ ಸೆಲ್ ಡಿವಿಷನ್ ಅನ್ನ ನೋಡಿದ್ವಿ, ಎಸ್ ಫೇಸ್ ಅಂತ ಬರುವಂಥದ್ದು. ಹೀಗೆ ಮಿಯೋಟಿಕ್ ಅನ್ನು ಕೂಡ ಇಂಟರ್ಫೇಸ್ ಅಲ್ಲಿ ಏನಾಗ್ತದೆ, ಕಮಿಂಗ್ ಟು ದಿ ಎಸ್ ಫೇಸ್ ಆಫ್ ಇಂಟರ್ಫೇಸ್, ಕ್ರೋಮೋಸೋಮ್ ಏನಿದೆ, ಪೇರೆಂಟಲ್ ಕ್ರೋಮೋಸೋಮ್ ಗೇವ್ ರೈಸ್ ಐಡೆಂಟಿಕಲ್ ಕ್ರೊಮ್ಯಾಟಿಡ್ಸ್, ಸಿಸ್ಟರ್ ಕ್ರೊಮ್ಯಾಟಿಡ್ಸ್. ಆ ಪೇರೆಂಟ್ಸ್ ಯಥಾಸ್ಥಿತಿಯಲ್ಲಿರುವಂತಹ ನ್ಯೂ ಕ್ರೊಮ್ಯಾಟಿಡ್ಸ್ ಅನ್ನ ಕೊಡ್ತದೆ, ಹೊಸ ಕ್ರೋಮೋಸೋಮ್ಸ್ ಅನ್ನ ಕೊಡ್ತದೆ. ಅದನ್ನ ನಾವು ಸಿಸ್ಟರ್ ಕ್ರೊಮ್ಯಾಟಿಡ್ಸ್ ಅಂತ ಕರಿತೀವಿ. ಬಿಕಾಸ್ ಈಚ್ ಕ್ರೋಮೋಸೋಮ್ ಹ್ಯಾಸ್ ಟೂ ಕ್ರೊಮ್ಯಾಟಿಡ್ಸ್, ಸಿಸ್ಟರ್ ಕ್ರೊಮ್ಯಾಟಿಡ್ಸ್ ಅಂತ ಕರಿತೇವೆ. ಈ ಸಿಸ್ಟರ್ ಏನಿದೆ, ಡಾಟರ್ ಸಿಸ್ಟರ್ ಕ್ರೊಮ್ಯಾಟಿಡ್ಸ್ ಐಡೆಂಟಿಕಲ್ ಆಗಿರ್ತದೆ. ದಟ್ಸ್ ವೈ ಇಟ್ ಈಸ್ ಕಾಲ್ಡ್ ಆಸ್ ಹೋಮೋಲಾಗಸ್ ಅಂತ ಕರಿತೇವೆ. ಐಡೆಂಟಿಕಲ್ ನಥಿಂಗ್ ಬಟ್ ಹೋಮೋಲಾಗಸ್, ಒಂದೇ ರೀತಿ ಇರುವಂಥದ್ದು. ಇನ್ ಎಸ್ ಫೇಸ್ ಆಫ್ ಇಂಟರ್ಫೇಸ್ ಪೇರೆಂಟಲ್ ಕ್ರೋಮೋಸೋಮ್ಸ್ ಗಿವ್ ರೈಸ್ ಐಡೆಂಟಿಕಲ್ ಸಿಸ್ಟರ್ ಕ್ರೊಮ್ಯಾಟಿಡ್ಸ್ ಇನ್ ಮಿಯೋಟಿಕ್ ಸೆಲ್ ಡಿವಿಷನ್. ದೆನ್ ಕಮಿಂಗ್ ಟು ದಿ ಥರ್ಡ್ ಪಾಯಿಂಟ್, ಇಟ್ ಇನ್ಕ್ಲೂಡ್ಸ್, ಮಿಯೋಟಿಕ್ ಸೆಲ್ ಡಿವಿಷನ್ ಇನ್ಕ್ಲೂಡ್ಸ್ ಟೂ ಸ್ಟೆಪ್ಸ್, ಇನ್ಕ್ಲೂಡ್ಸ್ ಟೂ ಸ್ಟೆಪ್ಸ್. ಸೊ ಇಟ್ ಈಸ್ ಕಾಂಪ್ಲಿಕೇಟೆಡ್ ಸೆಲ್ ಡಿವಿಷನ್ ವ್ಯಾನ್ ಕಂಪೇರ್ ಟು ಮೈಟೋಸಿಸ್. ಮೈಟೋಸಿಸ್ಗೆ ಕಂಪೇರ್ ಮಾಡಿದಾಗ ಮಿಯೋಟಿಕ್ ಸೆಲ್ ಡಿವಿಷನ್ ಸ್ವಲ್ಪ ಕಾಂಪ್ಲಿಕೇಟೆಡ್ ಅಂತ ಕರಿತೀವಿ. ಬಿಕಾಸ್ ಇಟ್ ಇನ್ವಾಲ್ವ್ಸ್ ಟೂ ಸ್ಟೆಪ್ಸ್, ಎರಡು ಸ್ಟೆಪ್ಸ್ಗಳನ್ನು, ಹಂತಗಳನ್ನು ಹೊಂದಿದೆ. ದಟ್ ಈಸ್ ಫಸ್ಟ್ ಮಿಯೋಟಿಕ್ ಸೆಲ್ ಡಿವಿಷನ್ ಆ್ಯಂಡ್ ಸೆಕೆಂಡ್ ಮಿಯೋಟಿಕ್ ಸೆಲ್ ಡಿವಿಷನ್, ಆರ್ ಮಿಯೋಸಿಸ್ ಫಸ್ಟ್ ಆ್ಯಂಡ್ ಮಿಯೋಸಿಸ್ ಸೆಕೆಂಡ್. ಸೊ ದೀಸ್ ಆರ್ ಟೂ ಸ್ಟೇಜಸ್ ಇನ್ವಾಲ್ವ್ಡ್ ಇನ್ this meiotic cell division, hence it is complicated when compared to mitotic cell division. The next point, pairing of homologous chromosomes takes place. Again helidvi S phase alli parental chromosome enide adu identical chromatids anna kodtade, sister chromatids anna kodtade. ಮುಂದಿನ ಹಂತದಲ್ಲಿ ಏನಾಗ್ತದೆ, ಸೆಲ್ ಡಿವಿಷನ್ನಲ್ಲಿ ಪ್ರೋಫೇಸ್, ಮೆಟಾಫೇಸ್, ಅನಾಫೇಸ್, ಟೀಲೋಫೇಸ್, ಈ ಹಂತಗಳಲ್ಲಿ ಏನಾಗ್ತದೆ, ಆ ಸಿಸ್ಟರ್ ಕ್ರೊಮ್ಯಾಟಿಡ್ಸ್ ಏನಾಗ್ತದೆ, ಅಲ್ಲಿರುವಂಥ ಕ್ರೊಮ್ಯಾಟಿಡ್ಸ್ ಏನಾಗುತ್ತೆ, ಪೇರಿಂಗ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಪೇರಿಂಗ್ ಆಗುತ್ತೆ, ಪೇರಿಂಗ್ ಆದಾಗ ಕ್ರೋಮೋಸೋಮ್ ಸ್ಟ್ರಕ್ಚರ್ ಬರ್ತದೆ. ಹೇಗಿರುತ್ತೆ ಕ್ರೋಮೋಸೋಮ್ ಸ್ಟ್ರಕ್ಚರ್ ಅಂದಾಗ, ಐಡೆಂಟಿಕಲ್, ಸಿಮಿಲರ್, ದಟ್ ಇಸ್ ಟೈಪ್ ಆಫ್ ಸಿಮಿಲರ್ ಆರ್ ಐಡೆಂಟಿಕಲ್ ಕ್ರೋಮೋಸೋಮ್ಸ್ ಆರ್ ಕಾಲ್ಡ್ ಹೋಮೋಲಾಗಸ್ ಕ್ರೋಮೋಸೋಮ್ಸ್. ಅದನ್ನೇನಂತ ಕರಿತೇವೆ ನಾವು, ಹೋಮೋಲಾಗಸ್ ಅಂತ ಕರಿತೇವೆ. ಬಿಕಾಸ್ ಟು ಕ್ರೊಮ್ಯಾಟಿಡ್ಸ್ ಆರ್ ಸಿಮಿಲರ್ ಆರ್ ಐಡೆಂಟಿಕಲ್, ಒಂದೇ ರೀತಿ ಇರ್ತದೆ. ಸೊ ಪೇರಿಂಗ್ ಆಫ್ ಹೋಮೋಲಾಗಸ್ ಕ್ರೋಮೋಸೋಮ್ಸ್ ಟೇಕ್ಸ್ ಪ್ಲೇಸ್, ಜೊತೆ ಜೊತೆ ಆಗುತ್ತೆ ಅಂತಹ ಹೋಮೋಲಾಗಸ್ ಕ್ರೋಮೋಸೋಮ್ಸ್ ಮಿಯೋಟಿಕ್ ಸೆಲ್ ಡಿವಿಷನ್ ನಲ್ಲಿ, ಮೆಟಾಫೇಸ್, ಪ್ರೋಫೇಸ್ ಅಂಡ್ ಮೆಟಾಫೇಸ್ ಅಲ್ಲಿ. ಇದು ಮೇನ್ ಕ್ಯಾರೆಕ್ಟರಿಸ್ಟಿಕ್ ಫೀಚರ್ಸ್ ಆಫ್ ಮಿಯೋಟಿಕ್ ಸೆಲ್ ಡಿವಿಷನ್. ರೆಡ್ಯೂಸ್ ದಿ ನಂಬರ್ ಆಫ್ ಕ್ರೋಮೋಸೋಮ್ ಟು ಆಫ್, ದಟ್ ಈಸ್ ರಿಡಕ್ಷನ್ ಡಿವಿಷನ್. ದೆನ್ ದಿ ಪೇರೆಂಟಲ್ ಕ್ರೋಮೋಸೋಮ್ ಗಿವ್ ರೈಸ್ ಐಡೆಂಟಿಕಲ್ ಸಿಸ್ಟರ್ ಕ್ರೊಮ್ಯಾಟಿಡ್ಸ್. ದೆನ್ ನೆಕ್ಸ್ಟ್ ಒನ್, so it includes two stages, meiosis 1 and meiosis 2, then pairing of homologous chromosome. These are the main characters or characteristic features of this cell division. Meiotic cell division takes place in the reproductive organs of the organism, sexually reproduced organism. ಯಾವ ಜೀವಿ ಸೆಕ್ಷುವಲ್ ಟೈಪ್ ಅಲ್ಲಿ ರಿಪ್ರೊಡ್ಯೂಸ್ ಮಾಡುತ್ತೋ ಅಂತಹ ಜೀವಿಯಲ್ಲಿ ಏನಾಗಿರ್ತದೆ, ಸೆಕ್ಸಸ್ ಆರ್ ಸೆಪರೇಟ್. ಸೊ ವಿ ಕ್ಯಾನ್ ಡಿಸ್ಟಿಂಗ್ವಿಶ್ಡ್ ಸೆಕ್ಷುವಲ್ ಡೈಮಾರ್ಫಿಸಮ್ ಬೋತ್ ಮೇಲ್ ಅಂಡ್ ಫೀಮೇಲ್ ಪೇರೆಂಟ್. ಹೆನ್ಸ್ ದಿ ಮೇಲ್ ಸೆಕ್ಸ್ ಆರ್ಗನ್ಸ್ ಅಂಡ್ ಫೀಮೇಲ್ ಸೆಕ್ಸ್ ಆರ್ಗನ್ಸ್
where the meiotic cell division takes place and give rise gametes. Further fusion of gametes brings new individual. So, the coming to the first phase of meiosis, that is called meiosis first. Idu enagide lengthy process. Yavudu meiotic first antakkantadu enide ee step. It is a lengthy step. Tumba deerghavagiruvantadu. Meiosis first consists of four stages similar to mitosis. That is prophase first, metaphase first, anaphase first, and telophase first. These are four stages present in first meiotic cell division. Prophase first, metaphase first, anaphase first, and telophase first. But in prophase first, it is a further, this stage further divides into five steps. So, prolonged stage. This prophase first and the meiotic first, it is a prolonged stage because it again or further divides into five steps. Five steps are divided after the five steps. Divide after the. What are those five steps in prophase? So, in prophase first of meiosis first, again divides into five stages. Five stages, namely leptotene, zygotene, papaitene, diplotene, and diakinesis. These are the five stages in prophase first. Hence, it is a lengthy stage or prolonged stage of first meiotic cell division. Leptotene, zygotene, papaitene, diplotene, and diakinesis. But in your textbook, the diagrams of those leptotene, zygotene, papaitene, diplotene, and diakinesis are not mentioned. There is no diagrammatic representation of all these five steps. But nanelli idina bardu nimge torustha idini yav riti aagtade stages alli chromosomes appearing yav tara agutte behavior yav tara ide annodanna nortta hogona. Coming to the first step of prophase first, leptotene. Nimge 2 marks igu kelluvantaha possibility ide. Write the five steps in prophase first of meiotic first cell division. You have to write all five steps names. Aidu steps na hesaranna baradre you will get 2 marks. 2 marks nimge sigutade. Coming to the first type, leptotene. In the leptotene stage, you know that, you see that, this diagram. So in leptotene stage, these are chromatids. These are chromatids spread or scattered in the nucleus. Enagirtade chromatids are separate. So single chromatids are scattered in the nucleus in leptotene stage. That stage appear like a bead anta karitivi. That is a string on beads. Andre heng kanisutte andre ನಿಮಗೆ ಈ ದಾರದಲ್ಲಿ ಮಣಿಯನ್ನು ಪೋಣಿಸಿದ್ರೆ ಹೆಂಗೆ ಕಾಣಿಸುತ್ತೋ, ದಾರದಲ್ಲಿ ಮಣಿಗಳನ್ನು ಪೋಣಿಸಿದ್ರೆ ಹೇಗೆ ಕಾಣ್ತದೋ ಆ ಥರ ಸರದ ಚೈನ್ ಥರ ಕಾಣಿಸ್ತಾ ಇರ್ತದೆ ಲೆಪ್ಟೋಟಿಂಗ್. ಲೆಪ್ಟೋ ನಥಿಂಗ್ ಬಟ್ ಬೀಡ್ ಅಂತ ಕರಿತೀವಿ. ಸೊ ಈ ಥರ ಕಾಣ್ತಾ ಇರ್ತದೆ, ಚೈನ್ ಥರ ಕಾಣಿಸ್ತಾ ಇರ್ತದೆ. ದಾರಕ್ಕೆ ಮಣಿ ಪೋಣಿಸಿದ್ರೆ ಹೇಗೆ ಕಾಣ್ತದೋ ಆ ಲುಕ್ಕನ್ನು ಕೊಡ್ತದೆ ಲೆಪ್ಟೋಟಿಂಗ್. ದಿ ಕ್ರೋಮೋಟ್ರೊಮ್ಯಾಟಿಕ್ಸ್ ಆರ್ ಸಪರೇಟ್ ಅಂಡ್ ಸ್ಕ್ಯಾಟರ್ಡ್ ಥ್ರೂ scattered all over the nucleus. A nucleus vodagade ella chedirirtade in leptotene stage. Coming to the zygotene. Next one is zygotene. Here, the pairing of chromatids takes place. Iga eradu chromatids hattarakke bandu tenaagtade, pairing aglikke start aagtade.
ಎಲ್ಲಿ ಝೈಗೋಟಿನ್ ಝೈಗೋಟಿನ್ ನಥಿಂಗ್ ಬಟ್ ದಟ್ ಈಸ್ ಏನಂತ ಕರಿತೇವೆ ಅಸೋಸಿಯೇಷನ್ ಆಫ್ ಟೂ ಕ್ರೋಮ್ಯಾಟಿಡ್ಸ್ ಪ್ಯಾರಿಂಗ್ ಆಫ್ ಟೂ ಕ್ರೋಮ್ಯಾಟಿಡ್ಸ್ ಇನ್ ಝೈಗೋಟಿನ್ ದಿ ಸಿನಾಪ್ಸಿಸ್ ದಟ್ ಈಸ್ ಕ್ಲೋಸ್ ಅಸೋಸಿಯೇಷನ್ ಆಫ್ ಟೂ ಕ್ರೋಮ್ಯಾಟಿಡ್ಸ್ close association of two chromatids takes place so that association is called synapses nodi yeradu illi onnondu free agirthakkanta chromatid zygotine ge bandaga hattatra barute yeradu hattatrakke bandu koodkolodakke prarambhavagutade pairing of chromatids hage hattatrakke bandu close agutalla aa close aguvanta nature anna synapses ಅಂತ ಕರೀತೇವೆ ಅದನ್ನ synapses here in zygotine stage synapses takes place between two chromatids synapses nothing but close association of them ಎರಡರ ನಡುವೆ ತುಂಬಾ ಹತ್ತತ್ರವಾಗುವಂತದ್ದು ಇದು ನಾವು zygotine ಅಲ್ಲಿ ನೋಡುವಂತದ್ದು those two chromatids closely associated bring that bivalent chromosome ad en kodutade namge bi andre eradu bivalent chromosome eradu chromatids serkonde enagutade bivalent aagutade nodi ili ee diagram alli so ili free irthakkanta chromatid ili pairing aagutade attatrakke barutte a close association anna now synapses anta kariteve aa synapses na moolaka eradu ottottige serkolta bartade aa eradu chromatid anna bivalent anta kariteve so eradu illide inneradu pakkadalli bandide total est aagtade namdalli 4 aagtade so bivalent nothing but tetrad that is a pairing of two then close association of two chromatids nodi idu ondu set hattatrakke bartade nodi ee tara hattatrakke bartade so alli gestoyitu bivalent andre bivalent eradu chromatid ondu kade mattondu eradu mattondu kade total namige nalak aagtade aa nalak ralli eradu ondu kade ide ಎರಡೆರಡು ಒಂದು ಕಡೆಗಿದೆ ಸೋ ಇದನ್ನ ನಾವೇನಂತ ಕರಿತೇವೆ ಬೈವಲೆಂಟ್ಸ್ ಅಂತ ಕರಿತೀವಿ ದೆನ್ ಸಿನಾಪ್ಸಸ್ ಟೇಕ್ಸ್ ಪ್ಲೇಸ್ ಇನ್ ಝೈಗೋಟಿನ್ ಸ್ಟೇಜ್ ಕಮಿಂಗ್ ಟು ದಿ ಪ್ಯಾಕಲ್ಟಿನ್ ದಟ್ ಮೀನ್ಸ್ ಪ್ಯಾಕಲ್ಟಿನ್ ಅಂದ್ರೆ ಪ್ಯಾಕ್ ಆಗುವಂಥದ್ದು ಸೇರಿಕೊಳ್ಳುವಂಥದ್ದು ಸೋ ಇನ್ ಪ್ಯಾಕಲ್ಟಿನ್ ಬೈವಲೆಂಟ್ಸ್ ದಿ ಟರ್ಮಿನಲ್ ದಟ್ ಈಸ್ ಜಸ್ಟ್ ದಿ ಟರ್ಮಿನಲ್ ಪಾರ್ಟ್ closed or attached to other bivalent chromatids that is the just attachment of the terminal point of each bivalent illodi iga idu eradu bivalent idu eradu chromatids avuda one eradu chromatids seri one bivalent anta karithivu navu ige eradu serkondide टर्मिनल पोर्शन तुदी स्वल्प मटिगे अटैच आगे क्रोमैटिक सीति बंद सीरी नावे करती बैवलेंट करती टेट्राड ನಾಲ್ಕು ಕ್ರೋಮ್ಯಾಟಿಡ್ಸ್ ಇದೆ ಟೆಟ್ರಾಡ್ ಅಂತ ಕರೀತೀವಿ ಒಂದೊಂದನ್ನ ನಾವು ಇರ್ತಕ್ಕಂತದ್ದು ಪೇರ್ ಅಂತ ಕರೀತೀವಿ ಒನ್ ಪೇರ್ ಅಂತ ಕರೀತೇವೆ ಈಗ ಇಲ್ಲಿ ಫ್ಯಾಕಲ್ಟಿನಲ್ಲಿ ಏನಿದೆ ತುದಿ ಏನಿದೆ ಜಸ್ಟ್ ಅಟ್ಯಾಚ್ ಆಗ್ತದೆ ಲುಕ್ ಅಟ್ ದಿಸ್ ಡಯಾಗ್ರಾಮ್ ಸೋ ಹೀಗೆ ಬರ್ತದೆ ಜಸ್ಟ್ ಅಟ್ಯಾಚ್ ಆಗ್ತದೆ ಎಲ್ಲಿ ಸ್ವಲ್ಪ ಟರ್ಮಿನಲ್ ಪೊಸಿಷನ್ ಅಲ್ಲಿ ಈ ತರ ಟರ್ಮಿನಲ್ ಪೊಸಿಷನ್ ಅಲ್ಲಿ ಈ ತರ ಆಗ್ತದೆ ಸೋ this stage is called pacitin pack aguvantaddu through which nodi yavaga illi terminal idralli ee tara attach aagtado there is exchange of material takes place between non sister chromatids you should remember that illodi iga eradu ee bivalent ivaredu andre naalku chromatids idave
ಈ ಪ್ಯಾಕೆಟಿನ್ ಸ್ಟೇಜ್ ಅಲ್ಲಿ ಅದರ ಎರಡು ತುದಿ ಇದೆಯಲ್ಲ ಈ ಕಡೆ ಇರತಕ್ಕಂತ ಕ್ರೋಮ್ಯಾಟಿಡ್ ಈ ಕಡೆ ಇರತಕ್ಕಂತ ಕ್ರೋಮ್ಯಾಟಿಡ್ ಅಟ್ಯಾಚ್ ಆಗ್ತದೆ ಅಷ್ಟೇ ಸ್ವಲ್ಪ ಇತರ ಟಚ್ ಆಗ್ತದೆ ಟಚ್ ಆದಾಗ ಏನಾಗುತ್ತೆ ಇದು ಈ ಕ್ರೋಮೋಸೋಮ್ ಹೌದಾ ಇದು ಈ ಕ್ರೋಮೋಸೋಮ್ ಅಲ್ಲಿಗೆ ಏನಂತ ಹೇಳ್ತೀವಿ ರಿಕಾಂಬಿನೇಷನ್ ಅಥವಾ ಎಕ್ಸ್ಚೇಂಜ್ ಆಫ್ ಮಟೀರಿಯಲ್ ಬಿಟ್ವೀನ್ ಟೂ ನಾನ್ ಸಿಸ್ಟರ್ ಕ್ರೋಮ್ಯಾಟಿಡ್ಸ್ ಯಾಕೆ ನಾನ್ ಸಿಸ್ಟರ್ ಅಂತ ಕರೆದ್ವಿ ಇಲ್ಲಿರ್ತಕ್ಕಂಥ ಒಂದು ಕ್ರೊಮ್ಯಾಟಿಡ್ ಮತ್ತೆ ಈ ಸೆಟ್ ಅಲ್ಲಿ ಇರ್ತಕ್ಕಂಥ ಒಂದು ಕ್ರೊಮ್ಯಾಟಿಡ್ ಅಟ್ಯಾಚ್ ಆಗಿದೆ ಅಲ್ಲಿ ಎಲ್ಲಿ ಟರ್ಮಿನಲ್ ಪಾರ್ಟ್ ಅಲ್ಲಿ ಹಾಗಾಗಿ ಅಲ್ಲೇನಾಗ್ತದೆ ಎಕ್ಸ್ಚೇಂಜ್ ಆಫ್ ಮಟೀರಿಯಲ್ ಟೇಕ್ಸ್ ಪ್ಲೇಸ್ ಬಿಟ್ವೀನ್ ನಾನ್ ಸಿಸ್ಟರ್ ಕ್ರೊಮ್ಯಾಟಿಡ್ಸ್ ನಾನ್ ಸಿಸ್ಟರ್ ಕ್ರೊಮ್ಯಾಟಿಡ್ಸ್ ದಿಸ್ ಸ್ಟೇಜ್ ಈಸ್ ಕಾಲ್ಡ್ ಪ್ಯಾಕೈಟಿಂಗ್ ಟಚ್ ಆಗ್ತದೆ ಈ ತರ ಹಿಂಗೆ ಎರಡೆರಡು ಇರಬೇಕಾದ್ರೆ ಹಿಂಗ್ ಟಚ್ ಆಗ್ತದೆ ಹೌದಾ ಇದು ಇದ್ರ ಸೆಟ್ಟು ಇದು ಇದ್ರ ಸೆಟ್ಟು ಇವೆರಡು ಟಚ್ ಆಗೋದ್ರಿಂದ ನಾನ್ ಸಿಸ್ಟರ್ ಕ್ರೊಮ್ಯಾಟಿಡ್ಸ್ ಅಂತ ಕರಿತೇವೆ ನೆಕ್ಸ್ಟ್ ಕಮಿಂಗ್ ಟು ದಿ ಡಿಪ್ಲೋಟಿನ್ ಸ್ಟೇಜ್ ಲುಕ್ ಅಟ್ ದಿಸ್ ಡಯಾಗ್ರಾಮ್ ಹಿಯರ್ ಇನ್ ಡಿಪ್ಲೋಟಿನ್ ಸ್ಟೇಜ್ ದಿ ಟರ್ಮಿನಲ್ ಪಾರ್ಟ್ ಆಫ್ ಬೈವಲೆಂಟ್ಸ್ ಸೊ ದಿಸ್ ಈಸ್ ಒನ್ ಸೆಟ್ ದಿಸ್ ಈಸ್ ಅನದರ್ ಸೆಟ್ ದಿ ಟರ್ಮಿನಲ್ ಪಾರ್ಟ್ ಆಫ್ ದಿ ಬೈವಲೆಂಟ್ ಏನಾಗ್ತದೆ ಸೊ ಫ್ಯೂಸ್ಡ್ ಫ್ಯೂಸ್ಡ್ ಇನ್ ದಿ ಫಾರಮ್ ಆಫ್ ಎಕ್ಸ್ ಶೇಪ್ ಯಾವ ರೀತಿ ಇದಾಗ್ತದೆ ಫ್ಯೂಸ್ ಆಗ್ತದೆ ಅಲ್ಲಿ ಇಲ್ಲಿ ನೋಡಿ ಇನ್ ದಿ ಫಾರಮ್ ಆಫ್ ಎಕ್ಸ್ ಶೇಪ್ ದಟ್ ಈಸ್ ಲುಕ್ ಅಟ್ ದಿಸ್ ಡಯಾಗ್ರಾಮ್ ಈ ರೀತಿ ಆಗ್ತದೆ ಅಟ್ ದಿ ಟರ್ಮಿನಲ್ ಪಾಯಿಂಟ್ ಓನ್ಲಿ ಅಟ್ ದಿ ಟರ್ಮಿನಲ್ ಪಾಯಿಂಟ್ ಓನ್ಲಿ ಸೊ ಕ್ರಾಸ್ಡ್ ಕ್ರಾಸ್ಡ್ ಆಫ್ ಬೋತ್ ಬೈವಲೆಂಟ್ ಕ್ರೊಮ್ಯಾಟಿಡ್ಸ್ ಬೈವಲೆಂಟ್ಸ್ ನೋಡಿ ಇದ್ರದ್ದು ಇಲ್ಲಿಗೆ ಹೋಗ್ತದೆ ಇದ್ರದ್ದು ಇಲ್ಲಿಗೆ ಹೋಗ್ತದೆ ಬ್ರಿಂಗ್ ಎಕ್ಸ್ ಮಾರ್ಕ್ ಹೇಗ್ ಕಾಣ್ತದೆ ನಮಗಿದು ಎಕ್ಸ್ ಮಾರ್ಕ್ ಕಾಣಿಸ್ತದೆ ದಟ್ ಈಸ್ ಫಾರ್ಮೇಶನ್ ಆಫ್ ಎಕ್ಸ್ ಮಾರ್ಕ್ ದಟ್ ಈಸ್ ಕಾಲ್ಡ್ ಖಯಾಸ್ಮ್ಯಾಟಾ ಅದನ್ನೇನಂತ ಕರಿತೀವಿ ಖಯಾಸ್ಮ್ಯಾಟಾ ಖಯಾಸ್ಮ್ಯಾಟಾ ಹಿಯರ್ ಥ್ರೂ ವಿಚ್ ಇದರ ಮೂಲಕ ಎಕ್ಸ್ಚೇಂಜ್ ಆಫ್ ಜೆನೆಟಿಕ್ ಮಟೀರಿಯಲ್ ಟೇಕ್ಸ್ ಪ್ಲೇಸ್ ಆ ಕ್ರೊಮ್ಯಾಟಿಡ್ಸ್ ಇಂದ ಈ ಕ್ರೊಮ್ಯಾಟಿಗ್ ಹೋಗ್ತದೆ ಕ್ರೊಮ್ಯಾಟಿಡ್ಗೆ ಹೋಗ್ತದೆ ಈ ಕ್ರೊಮ್ಯಾಟಿಡ್ ಇಂದ ಆ ಕ್ರೊಮ್ಯಾಟಿಡ್ಗೆ ಎಕ್ಸ್ಚೇಂಜ್ ಆಗ್ತದೆ ಸೊ ಥ್ರೂ ವಿಚ್ ಥ್ರೂ ಕಯಾಸ್ಮ್ಯಾಟಾ ಎಕ್ಸ್ಚೇಂಜ್ ಆಫ್ ಜೆನೆಟಿಕ್ ಮಟೀರಿಯಲ್ ಟೇಕ್ಸ್ ಪ್ಲೇಸ್ ಬಿಟ್ವೀನ್ ಬೈವಲೆಂಟ್ಸ್ ಎರಡರ ನಡುವೆ ಏನಾಗ್ತದೆ ಎಕ್ಸ್ಚೇಂಜ್ ಆಗ್ತದೆ ಜೆನೆಟಿಕ್ ಮಟೀರಿಯಲ್ ಸೊ ದಟ್ ಟೇಕ್ಸ್ ಪ್ಲೇಸ್ ಇನ್ ಡಿಪ್ಲೋಟಿನ್ ಸ್ಟೇಜ್ ದಟ್ ಈಸ್ ಫಾರ್ಮೇಶನ್ ಆಫ್ ಕಯಾಸ್ಮ್ಯಾಟಾ ಕಮಿಂಗ್ ಟು ದಿ ಡಯೋಕೈನಸಿಸ್ last step of prophase first diakinesis so in diakinesis terminalization takes place what is meant by terminalization look at this diagram terminalization so this is called terminalization here so these two chromatids are fully crossed or interchanged ಎರಡು ಕ್ರೊಮ್ಯಾಟಿಡ್ಸ್ ಏನಾಗಿರ್ತದೆ ಕ್ರಾಸ್ ಆಗಿದೆ ಪೂರ್ತಿಯಾಗಿ ಕ್ರಾಸ್ ಆಗಿದೆ ಇಂಟರ್ಚೇಂಜ್ ಆಗಿದೆ ನೋಡ್ರಿ ಇಲ್ಲಿ ಈ ತರ ಕಾಣಿಸುತ್ತೆ ಸೊ ದಿಸ್ ಇಸ್ ಕಾಲ್ಡ್ ಟರ್ಮಿನಲೈಸೇಷನ್ ಏನಂತ ಹೇಳ್ತೇವೆ ಅದನ್ನ ಟರ್ಮಿನಲೈಸೇಷನ್ ಹಿಯರ್ ಒನ್ಸ್ ಅಗೇನ್ the exchange of genetic material from this chromatid to this and this to this alle nattade exchange aagtade chromatids so ide karanakke enagutte elli ee tara crossing over alli enagutade this is called crossing over anta kariteve crossing over so due to which crossing over when the exchange of genetic material and the composition of DNA here there is an abnormality yenadru abnormality aadre enagtade exchange aaguvaga sometime aagde iddaga enagibudtade that results chromosomal aberration andre either addition or deletion of chromosomes in the next individual next progeny ಈ ಕ್ರಾಸಿಂಗ್ ಓವರ್ ಅಲ್ಲ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು ಅಂದಾಗ ಏನಾಗ್ತದೆ ಒಂದೊಂದ್ಸಲ ಒಂದು ಕ್ರೊಮ್ಯಾಟಿಡ್ಗೆ ಹೆಚ್ಚಿಗೆ ಹೋಗುತ್ತೆ ಕ್ರೋಮೋಸೋಮು ಇನ್ನೊಂದಕ್ಕೆ ಕಡಿಮೆ ಆಗ್ತದೆ
ಅಥವಾ ಇನ್ನೊಂದಕ್ಕೆ ಕಡಿಮೆ ಆಗುತ್ತೆ ಇನ್ನೊಂದಕ್ಕೆ ಜಾಸ್ತಿ ಆಗುತ್ತದೆ ಈ ತರ ಏನಾಗುತ್ತೆ ಅಲ್ಲಿ ಅಬ್ನಾರ್ಮಲಿಟೀಸ್ ಆಗುತ್ತದೆ ಈ ಅಬ್ನಾರ್ಮಲಿಟೀಸ್ ಮುಂದೆ ಸಿಂಡ್ರೋಮ್ ಅಂತ ಕರೀತೇವೆ ನಾವು ಅದನ್ನ ಡೌನ್ ಸಿಂಡ್ರೋಮ್ ಕ್ಲೈನಿಫೆಲ್ಟರ್ ಸಿಂಡ್ರೋಮ್ ಟರ್ನರ್ ಸಿಂಡ್ರೋಮ್ ಅಂತ ಹೇಳ್ತೀವಿ ಅದನ್ನ ಈ ರೀತಿ ಕನ್ವರ್ಟ್ ಆಗ್ತದೆ ವೇರಿಯೇಷನ್ ಅನ್ನು ಕೊಡ್ತದೆ ಅಲ್ಲಿ ಬದಲಾವಣೆಯನ್ನು ಕೊಡ್ತದೆ So this is very important. Crossing over takes place through terminalization in diakinesis step. In the diakinesis step. So these are five steps or stages in prophase first. Yet not in our dana prophase first. Le not the way. I'm coming to the next one. That is metaphase first, anaphase first, and telophase first. So simple stages in metaphase first. Here these homologous chromosomes or chromatids, identical chromatids, arranged at the middle, similar to mitosis. ಮೈಟೋಸಿಸ್ ಅಲ್ಲಿ ಹೇಗೆ ಮಧ್ಯದಲ್ಲಿ ಆಗಿತ್ತು ಆ ರೀತಿ ಆಗುತ್ತೆ ದೀಸ್ ಕ್ರೋಮೋಸೋಮ್ಸ್ ಹೆಲ್ಡ್ ಬೈ ಸ್ಪಿಂಡಲ್ ಫೈಬರ್ಸ್ ದಟ್ ಇಸ್ ಫಾರ್ಮೇಷನ್ ಆಫ್ ಸ್ಪಿಂಡಲ್ ಫೈಬರ್ಸ್ ಲುಕ್ ಅಟ್ ದಿಸ್ ಸೊ ದಿಸ್ ಈಸ್ ಮೆಟಾಫೇಸ್ ಫಸ್ಟ್ ದೆನ್ ಕಮಿಂಗ್ ಟು ದಿ ಅನಾಫೇಸ್ ಫಸ್ಟ್ ಸೊ ದಿ ಸೆಪರೇಷನ್ ಆಫ್ ಕ್ರೋಮ್ಯಾಟಿಡ್ಸ್ ಒನ್ ಸೆಟ್ ಮೂವ್ ಟು ಒನ್ ಪೋಲ್ ಅಂಡ್ ಅನದರ್ ಸೆಟ್ ಮೂವ್ಸ್ ಟು ಅನದರ್ ಪೋಲ್ ಸೆಪರೇಷನ್ ಆಫ್ ಆರ್ ಸ್ಪ್ಲಿಟಿಂಗ್ ಆಫ್ ಸೆಂಟ್ರೋಮಿಯಾ ರಿಸಲ್ಟ್ಸ್ ಸೆಪರೇಷನ್ ಆಫ್ ಕ್ರೋಮ್ಯಾಟಿಡ್ಸ್ ಅಂಡ್ ಮೂವ್ ಟುವರ್ಡ್ಸ್ ಆಪೋಸಿಟ್ ಪೋಲ್ ಇನ್ ಅನಾಫೇಸ್ ಫಸ್ಟ್ ಲುಕ್ ಅಟ್ ದಿಸ್ ಡಯಾಗ್ರಾಮ್ ದೆನ್ ಫೈನಲಿ ದಿ ಟೆಲೋಫೇಸ್ ಆಫ್ ಪ್ರೋಫೇಸ್ ಫಸ್ಟ್ ಬ್ರಿಂಗ್ಸ್ ಟೂ ಸೆಲ್ಸ್ These two cells, new cells are called diod cells. Diod means two anta artha. Diod andre two, nothing but daughter cells. Diod yerado daughter cells, new two daughter cells form at the end of telophase. Again, cytokinesis takes place similar to mitosis. ಅಲ್ಲಿ ಅನಾಫೇಸ್ ಕೊನೆಯಲ್ಲಿ ಏನಾಗುತ್ತೆ ಸೈಟೋಪ್ಲಾಸಂ ಡಿವಿಷನ್ ಆಗ್ತದೆ ಸೆಪರೇಷನ್ ಆಗ್ತದೆ ಅದನ್ನೇ ನಾವು ಸೈಟೋಕೈನಸಿಸ್ ಅಂತ ಕರ್ವಿ ಅದೇ ತರನೂ ಕೂಡ ಇಲ್ಲಿ ಬರ್ತದೆ ಅದನ್ನ ನಾವೇನಂತ ಹೇಳ್ತೇವೆ ದಟ್ ಈಸ್ ಡಯಾಡ್ ಸೆಲ್ಸ್ ಅನಾಫೇಸ್ ಸ್ಟಾರ್ಟ್ ಆಗ್ತಿದ್ದಂಗೆ ಕೊನೆಯಲ್ಲಿ ಮತ್ತೆ ಟೆಲೋಫೇಸ್ ಅಲ್ಲಿ ಸೈಟೋಕೈನಸಿಸ್ ಆಗಿ ಎರಡು ಡಾಟರ್ ಸೆಲ್ಸ್ ಬರ್ತದೆ ದಿಸ್ ಸ್ಟೆಪ್ ಈಸ್ ಕಾಲ್ಡ್ ಇಂಟರ್ಕೈನಸಿಸ್ ಇನ್ ಮಿಯಾಸಿಸ್ ಅಲ್ಲಿ ನಾವೇನಂತ ಕರಿತೀವಿ ಇದನ್ನ ಇಂಟರ್ಕೈನೆಸಿಸ್ ಅಂತ ಕರಿತೇವೆ ಫಾರ್ಮೇಶನ್ ಆಫ್ ಡಯಾಡ್ ಸೆಲ್ಸ್ ಆರ್ ಡಾಟರ್ ಸೆಲ್ಸ್ ಇನ್ ದಿ ಲಾಸ್ಟ್ ಸ್ಟೇಜ್ ದಟ್ ಈಸ್ ಟೆಲೋಫೇಸ್ ದಿಸ್ ಈಸ್ ಕಾಲ್ಡ್ ಇಂಟರ್ಕೈನೆಸಿಸ್ ನೌ ಮೂವ್ ಆನ್ ಟು ದಿ ಸೆಕೆಂಡ್ ಮಿಯಾಸಿಸ್ ಸೆಕೆಂಡ್ ಸೊ ಇಟ್ ಇನ್ಕ್ಲೂಡ್ಸ್ ಮಿಯಾಸ್ಟಿಕ್ ಫಸ್ಟ್ ಅಂಡ್ ಮಿಯಾಸಿಸ್ ಸೆಕೆಂಡ್ ಸ್ಟೇಜ್ Meiosis second, that one is simple. So the prophase of meiosis two, that is arrangement of chromatids in the form of a network type kaanthirutade. Then the chromosomes arranged at the middle. Ella irutade madhyadalli equatorial plate alli irutade. Then in the telophase separation of chromatids and move towards opposite poles in anaphase and telophase. Look at this. You should remember and please note that. So each daughter cell progressed and gave rise to cells finally. So one diod cell in the mundu vardu meiotic two nalli idu one matte ellige hogtade prophase second metaphase second anaphase second and telophase bring two daughter cells again another cell daughter cell from the first meiotic stage progressed to give rise that is prophase two metaphase two anaphase two and telophase again give rise to two daughter cells then the total number of daughter cells are four in last stage of second meiotic cell division here four daughter cells are formed in the second meiotic cell division at the stage of telophase 2 that is the difference between mitosis and meiosis ಇಲ್ಲಿ ಕೊನೆಯಲ್ಲಿ ಏನಾಗ್ತದೆ ಫಸ್ಟ್ ಮಿಯೋಟಿಕ್ ಅಲ್ಲಿ ಎರಡು ಡಾಟರ್ ಸೆಲ್ಸ್ ಬರುತ್ತಲ್ವಾ ಆ ಎರಡು ಡಾಟರ್ ಸೆಲ್ಸ್ ಏನಾಗುತ್ತೆ ಒಂದೊಂದು ಮತ್ತೊಂದು ಸರಿ ಏನಾಗ್ತದೆ ಅಲ್ಲಿ ಪ್ರೋಗ್ರೆಸ್ ಆಗ್ತಾ ಹೋಗ್ತದೆ
ಒಂದು ಡಾಟರ್ ಸೆಲ್ಸ್ ಎಗೈನ್ ಎಲ್ಲಿಗೆ ಹೋಗ್ತದೆ, ದಟ್ ಬ್ರಿಂಗ್ಸ್ ದಿ ಸ್ಟೇಜಸ್, ಫರ್ದರ್ ಸ್ಟೇಜಸ್, ಪ್ರೊಫೇಸ್, ಮೆಟಾಫೇಸ್, ಅನಾಫೇಸ್ ಅಂಡ್ ಟೆಲೋಫೇಸ್. ಮತ್ತೊಂದು ಎಗೈನ್ ಪ್ರೊಫೇಸ್, ಮೆಟಾಫೇಸ್, ಅನಾಫೇಸ್ ಅಂಡ್ ಟೆಲೋಫೇಸ್. ಈ ಎರಡು ಡಾಟರ್ ಸೆಲ್ಸ್ ಎರಡು ಒಂದು ಸ್ಟೆಪ್ಸ್ ಅನ್ನ ಕೊಡ್ತದೆ. ಆ ಎರಡು ಸ್ಟೆಪ್ಸ್ ಅಲ್ಲಿ ಏನಾಗುತ್ತೆ, ಎರಡೆರಡು ಡಾಟರ್ ಸೆಲ್ಸ್ ಅಂತೆ ನಾಲ್ಕು ಡಾಟರ್ ಸೆಲ್ಸ್. ಕೊನೆಗೆ ಏನಾಗುತ್ತೆ ನಮಗೆ, ಫೈನಲಿ ವಿ ಗೆಟ್ ಫೋರ್ ಡಾಟರ್ ಸೆಲ್ಸ್, ಆರ್ ವಿ ಕ್ಯಾನ್ ಸಿ ಫೋರ್ ಡಾಟರ್ ಸೆಲ್ಸ್ ಇನ್ ದಿ ಟೆಲೋಫೇಸ್ ಟೂ ಆಫ್ ಮಿಯೋಟಿಕ್ ಟೂ ಫೇಸ್ ಸೆಲ್ ಡಿವಿಷನ್. ಸೊ ಲುಕ್ ಅಟ್ ದಿಸ್, ದೀಸ್ ಆರ್ ಫೋರ್ ಡಾಟರ್ ಸೆಲ್ಸ್ ಹ್ಯಾವಿಂಗ್ ಹಪ್ಲಾಯ್ಡ್ ನಂಬರ್ ಆಫ್ ಕ್ರೋಮೋಸೋಮ್, ಯಂಗ್ ನಂಬರ್ ಆಫ್ ಕ್ರೋಮೋಸೋಮ್. ಬಿಗಿನಿಂಗ್ ಅಲ್ಲಿ ಪೇರೆಂಟಲ್ ಸೆಲ್ ಅಲ್ಲಿ ಎಷ್ಟಿತ್ತು, ಟೂ ಎನ್ ಇತ್ತು, ರೆಡ್ಯೂಸ್ ಟು ಆಫ್, ಎಷ್ಟು ಬರುತ್ತದೋ ಎನ್ ನಂಬರ್ ಗೆ ಬರ್ತದೆ. ದಟ್ ಈಸ್ ದಿ ಸಿಗ್ನಿಫಿಕೆನ್ಸ್ ಆಫ್ ಮಿಯೋಟಿಕ್ ಸೆಲ್ ಡಿವಿಷನ್. ದಟ್ಸ್ ವೈ ಮಿಯೋಟಿಕ್ ಸೆಲ್ ಡಿವಿಷನ್ ಈಸ್ ಆಲ್ಸೋ ಕಾಲ್ಡ್ ರಿಡಕ್ಷನ್ ಸೆಲ್ ಡಿವಿಷನ್. ಅದಕ್ಕಾಗಿನೇ ನಾವು ಅದನ್ನ ರಿಡಕ್ಷನ್ ಸೆಲ್ ಡಿವಿಷನ್ ಅಂತ ಕರೆಯೋದು. ಫೈನಲಿ ದೋಸ್ ಫೋರ್ ಡಾಟರ್ ಸೆಲ್ಸ್ ಹ್ಯಾವ್ ಯಂಗ್ ನಂಬರ್ ಆಫ್ ಕ್ರೋಮೋಸೋಮ್ ಹ್ಯಾಪ್ಲಾಯ್ಡ್, ರೆಡ್ಯೂಸ್ ಆಗ್ತಾ ಬರ್ತದೆ, ಟೂ ಎನ್ ಇರ್ತಕ್ಕಂಥದ್ದು ಎನ್ ನಂಬರಿಗೆ ಬರುವಂಥದ್ದು. ಸೊ ದಿಸ್ ಇಸ್ ದಿ ಸ್ಟೇಜಸ್ ಆಫ್ ಮಿಯೋಟಿಕ್ ಸೆಲ್ ಡಿವಿಷನ್, ಮಿಯೋಸಿಸ್ ಫಸ್ಟ್ ಅಂಡ್ ಮಿಯೋಸಿಸ್ ಸೆಕೆಂಡ್. ದಿ ಫಸ್ಟ್ ಮಿಯೋಟಿಕ್ ಸೆಲ್ ಡಿವಿಷನ್ ಇನ್ ದಿ ಪ್ರೊಫೆಸ್ ಆಫ್ ಫಸ್ಟ್ ಮಿಯೋಟಿಕ್ ಸೆಲ್ ಡಿವಿಷನ್, ಇಟ್ ಈಸ್ ಪ್ರೊಲಾಂಗ್ಡ್ ಸ್ಟೇಜ್ ಬಿಕಾಸ್ ಫರ್ದರ್ ಡಿವೈಡ್ಸ್ ಅಂಡ್ ಗಿವ್ ರೈಸ್ ಫೈವ್ ಸ್ಟೆಪ್ಸ್. ದಟ್ಸ್ ವೆರಿ ವೆರಿ ಇಂಪಾರ್ಟೆಂಟ್. ದೆನ್ the last concept, that is significance of meiosis. Coming to the significance of meiosis, the significance of meiosis includes, here in meiotic cell division, conservation of chromosome number, conservation of n number of chromosome is specific. ನಿರ್ದಿತವಾಗಿರ್ತಕ್ಕಂಥದ್ದು, ನಿರ್ದಿಷ್ಟವಾಗಿರ್ತಕ್ಕಂಥದ್ದು, ಅದು ಕನ್ಸರ್ವ್ ಮಾಡ್ತದೆ, ಎನ್ ನಂಬರನ್ನೇ ಕನ್ಸರ್ವ್ ಮಾಡ್ತದೆ, ಅದೊಂದು ಸಿಗ್ನಿಫಿಕೆಂಟ್ ಅಂತ ಹೇಳ್ತೇವೆ ನಾವು. ಸೊ ಸಿಗ್ನಿಫಿಕೆನ್ಸ್ ಅಲ್ಲಿ ಬಂದಾಗ ಫಸ್ಟ್ ಪಾಯಿಂಟ್ ಕನ್ಸರ್ವೇಶನ್ ಆಫ್ ಕ್ರೋಮೋಸೋಮ್ ನಂಬರ್, ದಟ್ ಈಸ್ ಎನ್, ಇನ್ ಆಲ್ ಸೆಕ್ಷುಲಿ ರಿಪ್ರೊಡ್ಯೂಸ್ಡ್ ಆರ್ಗ್ಯಾನಿಸಮ್ಸ್. ಯಾವ್ಯಾವ್ದು ಸೆಕ್ಷುಯಲ್ ಟೈಪ್ ಅಲ್ಲಿ ರಿಪ್ರೊಡ್ಯೂಸ್ ಮಾಡುತ್ತ ಆರ್ಗ್ಯಾನಿಸಮ್ಸ್, ಆ ಎಲ್ಲ ಆರ್ಗ್ಯಾನಿಸಮ್ಸ್ ಅನ್ನು ನಾವು ಇದನ್ನ ನೋಡ್ತೀವಿ, ಕನ್ಸರ್ವಿಂಗ್ ಆಫ್ ಎನ್ ನಂಬರ್ ಆಫ್ ಕ್ರೋಮೋಸೋಮ್ಸ್ ಇನ್ ಗೇಮೇಟ್. ಸೆಕೆಂಡ್ ಒನ್, ರಿಡಕ್ಷನ್ ಡಿವಿಷನ್ ರೆಡ್ಯೂಸ್ ದಿ ಕ್ರೋಮೋಸೋಮ್ ನಂಬರ್, ಐ ಟೋಲ್ಡ್ ಯು ಅರ್ಲಿಯರ್. ದೆನ್ ವೇರಿಯೇಷನ್ ಟೇಕ್ಸ್ ಪ್ಲೇಸ್, ದಿಸ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್. ಏನು ವೇರಿಯೇಷನ್ ಅಂತ ಹೇಳ್ತೀವಿ, ಈಗ ತಾನೇ ಹೇಳಿದೆ ಆ ಕ್ರಾಸಿಂಗ್ ಓವರ್ ಅಲ್ಲಿ ಏನಾದರೂ ಸ್ವಲ್ಪ ಅಬ್ನಾರ್ಮಲಿಟಿ ಆದರೆ, ಎಕ್ಸ್ಚೇಂಜ್ ಆಫ್ ಮಟೀರಿಯಲ್ ಅಲ್ಲಿ ಏನಾದರೂ ಅಬ್ನಾರ್ಮಲಿಟಿ ಆಯಿತು ಅಂದರೆ ಆ ಕಂಡೀಷನ್ ಏನು ಕೊಡ್ತದೆ, ದಟ್ ಟರ್ನ್ಸ್ ಟು ವೇರಿಯೇಷನ್, ಬದಲಾವಣೆ ಕೊಡ್ತದೆ ಇನ್ ನೆಕ್ಸ್ಟ್ ಪ್ರೋಜೆನಿ, ಮುಂದಿನ ಜನರೇಷನ್ ಅಲ್ಲಿ ಬದಲಾವಣೆಯನ್ನು ಕೊಡ್ತದೆ. ಸೊ ದಟ್ ವೇರಿಯೇಷನ್ ಈಸ್ ಇಂಪಾರ್ಟೆಂಟ್ ಫಾರ್ ದಿ ಎವಲ್ಯೂಷನ್, ವಿಕಾಸಕ್ಕೆ ಬಹಳ ಮಹತ್ವವಾಗಿರ್ತಕ್ಕಂಥದ್ದು ಅಂತಹ ವೇರಿಯೇಷನ್ನು. ಅರ್ಥ ಆಗ್ತಿದೆಯಲ್ಲ. ಈಗ ಸೆಕ್ಷುಯಲಿ ರಿಪ್ರೊಡ್ಯೂಸ್ ಆರ್ಗ್ಯಾನಿಸಮ್ ಅಲ್ಲಿ ನೀವು ನೋಡಿ, ಏನು ಆ ಒಂದು ಜನರೇಷನ್ನಲ್ಲಿ ಒಂದು ಪಾಪ್ಯುಲೇಷನ್ ತಗೊಂಡ್ರೆ, ಒಂದು ಫ್ಯಾಮಿಲಿಯಲ್ಲಿ ಟೋಟಲ್ ನಂಬರ್ ಆಫ್ ಇಂಡಿವಿಜುವಲ್ಸ್ ಏನಿದ್ದಾರೆ ಒಂದು ಫ್ಯಾಮಿಲಿ, ಇನ್ಯಾನ್ ಏರಿಯಾ ಅಂದಾಗ ಒಂದು ಪಾಪ್ಯುಲೇಷನ್ ಅಂತ ಕರಿತೀವಿ. ಒಂದು ಫ್ಯಾಮಿಲಿನ ನೀವು ತಗೊಳ್ಳಿ, ಎಲ್ಲ ಮಕ್ಕಳು ಕೂಡ ಎಲ್ಲ ಸಿಮಿಲರ್ ಆಗಿ ಇರೋದಿಲ್ಲ. ಏನಾಗಿರ್ತಾರೆ, ಒಬ್ರು 50% ತಾಯಿಯನ್ನು ಹೋಲ್ತಾರೆ, 50% ತಂದೆನವ್ರು, ಅಕಸ್ಮಾತ್ ಆಗಿ ಅಜ್ಜಿ ಅಜ್ಜಂದರನ್ನ ಹೋಲುವಂತ ಚಾನ್ಸಸ್ ಇದೆ. ಹಾಗೆ ಇನ್ನೊಂದು ಜನರೇಷನ್ ಆಯ್ತು ಅಂದಾಗ ಹಠಾತ್ ಆಗಿ ಅಥವಾ ಸಡನ್ ಆಗಿ ಏನಾಗ್ತದೆ, ಒಂದು ಯಾರೋ ಒಂದು ವೇರಿಯಂಟ್ ಅಂದ್ರೆ ಯಾರ ಹೋಲಿಕೆ ಇಲ್ಲದಂತಹ ಒಂದು ಮಗು ಜನಿಸಬಹುದು. ಅಲ್ಲಿ ವೇರಿಯೇಷನ್ ನೋಡ್ತೀವಿ ನಾವು. ಹೀಗೆ ಆ ಬದಲಾವಣೆ ಬೇಕಾಗ್ತದೆ. ಈ ಬದಲಾವಣೆ ಏನಕ್ಕೆ ಕೊಡ್ತದೆ ಅದು ಮುಂದೆ ಅಂದರೆ, ದಟ್ ಈಸ್ ವೆರಿ ಇಂಪಾರ್ಟೆಂಟ್ ಫಾರ್ ದಿ ನೆಕ್ಸ್ಟ್ ಎವಲ್ಯೂಷನ್, ವಿಕಾಸಕ್ಕೆ ತಳಹದಿಯದು. ಸೊ ಇದು ನಾವು ನೋಡುವಂತಹ ಸಿಗ್ನಿಫಿಕೆನ್ಸ್ ಆಫ್ ಮಿಯೋಸಿಸ್ ಸೆಲ್ ಡಿವಿಷನ್, ಆಫ್ ಮಿಯೋಟಿಕ್ ಸೆಲ್ ಡಿವಿಷನ್. ದಟ್ ಕಂಪ್ಲೀಟ್ಸ್ ದಿ ಸೆಲ್ ಸೈಕಲ್ ಅಂಡ್ ಸೆಲ್ ಡಿವಿಷನ್ ಚಾಪ್ಟರ್. ಇಲ್ಲಿಗೆ ಈ ಸೆಲ್ ಡಿವಿಷನ್ ಮತ್ತೆ ಸೆಲ್ ಸೈಕಲ್ ಚಾಪ್ಟರ್ ಏನಿದೆ, ಸ್ಮಾಲ್ ಚಾಪ್ಟರ್, ಇದು ಕಂಪ್ಲೀಟ್ ಆಗ್ತದೆ. ಮುಂದಿನ ಒಂದು ತರಗತಿಯಲ್ಲಿ ನಾವು ನೆಕ್ಸ್ಟ್ ಫಿಸಿಯಾಲಜಿ ಸ್ಟಡಿ ಮಾಡಬೇಕಾಗ್ತದೆ.
ह्यूमन फिजियोलॉजी प्लांट फिजियोलॉजी ना डिलीट ಮಾಡಿದ್ದಾರೆ ನಿಮಗೆ ಈ ವರ್ಷ ಕರೋನಾ ದಿಂದ ಹಾಗಾಗಿ ಡಿಲೀಟೆಡ್ ಪೋರ್ಷನ್ ಅನ್ನು ಸೇರ್ಕೊಳ್ಳುತ್ತೆ ಪ್ಲಾಂಟ್ ಫಿಸಿಯಾಲಜಿ ದಟ್ ಇನ್ಕ್ಲೂಡ್ಸ್ ಫೋರ್ ಚಾಪ್ಟರ್ಸ್ ಆಲ್ ಫೋರ್ ಚಾಪ್ಟರ್ಸ್ ಆಫ್ ಡಿಲೀಟೆಡ್ ದೆನ್ ವಿ ಮೂವ್ ಆನ್ ಟು ಫಿಸಿಯಾಲಜಿ ಹ್ಯೂಮನ್ ಫಿಸಿಯಾಲಜಿ ಸೊ ಐ ವಿಲ್ ಟೇಕ್ ಅಪ್ ದಿ ಹ್ಯೂಮನ್ ಫಿಸಿಯಾಲಜಿ ಇನ್ ನೆಕ್ಸ್ಟ್ ಕ್ಲಾಸ್ ಟಿಲ್ ದೆನ್ ಗುಡ್